ದಾಸರಹಳ್ಳಿಯಲ್ಲಿ ಕುಣಿಗಲ್ಲ ನಿವಾಸಿಗಳ ಸಮ್ಮಿಲನ ಸಭೆಗೆ ಚಾಲನೆ. ಬಿಜೆಪಿ ಎಚ್ಡಿ ರಾಜೇಶಗೌಡ. ಪ್ರಣ್ಯ, ದಾಸರಹಳ್ಳಿ ನಮ್ಮ ದೇಶ ಸುಭದ್ರವಾಗಿ ಇರಬೇಕಾದರೆ ವಿಶ್ವ ನಾಯಕ ಹಾಗೂ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸಮರ್ಥ ನಾಯಕತ್ವ, ಬುದ್ಧಿವಂತಿಕೆ ನೋಡಿದಂತೆ ನಡೆಯುವ ಏಕೈಕ ಪ್ರಧಾನಿ ನರೇಂದ್ರ ಮೋದಿ ಎಂದು ಕುಣಿಗಲ್ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಆಕಾಂಕ್ಷಿ ಎಚ್ಡಿ ರಾಜೇಶಗೌಡರು ಹೇಳಿದರು. ಹೆಗ್ಗನಹಳ್ಳಿ ಮುಖ್ಯ ರಸ್ತೆಯಲ್ಲಿರುವ ಮಾತೃಶ್ರೀ ಕಲ್ಯಾಣ ಮಂಟಪದಲ್ಲಿ ಕುಣಿಗಲ್ ನಿವಾಸಿಗಳ ಮತ್ತು ಮುಖಂಡರ ನೇತೃತ್ವದಲ್ಲಿ ಸಮ್ಮೇಳನ ಸಭೆ ಆಯೋಜಿಸಲಾಗಿತ್ತು. ಸಮ್ಮೇಳನ ಸಭೆಗೆ ಚಾಲನೆ ನೀಡಿ ಅವರು ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಹಾಗೂ ರಾಜ್ಯ ಯುವ ಮೋರ್ಚಾ ಉಪಾಧ್ಯಕ್ಷ ವಿಜಯೇಂದ್ರ ಅವರು ಕೃಪಾಕಟಾಕ್ಷದಿಂದ ನನಗೆ ಬಿ ಫಾರಂ ಸಿಗಲಿದ್ದು ನಿಮ್ಮಗಳ ಆಶೀರ್ವಾದದಿಂದ ಶಾಸಕನನ್ನಾಗಿ ಮಾಡಿ ನಿಮ್ಮ ಸೇವೆ ಮಾಡಲು ಸಹಕರಿಸಬೇಕು ಎಂದು ಕುಣಿಗಲ ನಿವಾಸಿ ಕಾರ್ಯಕರ್ತರಲ್ಲಿ ಮನವಿ ಮಾಡಿಕೊಂಡರು. ರಾಜೇಶ ಗೌಡರು ಮಾತನಾಡಿದರು. ನಾನು ತಾಲೂಕಿಗೆ ಒಂದು ದೃಷ್ಟಿಕೋನ ಇಟ್ಕೊಂಡು ನನ್ನದೇ ಆದ ಒಂದು ಪರಿಕಲ್ಪನೆ ಇಟ್ಕೊಂಡು ತಾಲೂಕಲ್ಲಿ ಉದ್ಯೋಗ ಸೃಷ್ಟಿ ಮಾಡಬೇಕು, ಅಲ್ಲಿ ನಡೀತಾ ಇರೋಂತ ಏನು ಅವ್ಯವಹಾರ ಅವ್ಯವಹಾರಗಳನ್ನ ತಡೀಬೇಕು, ಯಾವುದೇ ಸ್ವಾರ್ಥ ಇಲ್ಲದೆ ನಿಮ್ಮ ಸೇವೆ ಮಾಡುವಂತ ಒಂದು ಪರಿಕಲ್ಪನೆ ಇಟ್ಕೊಂಡು ಒಂದು ದೃಢ ಸಂಕಲ್ಪ ಮಾಡಿಕೊಂಡು ನಾನು ಮುಂದಿನ ಬಾರಿ ಅಲ್ಲಿ ನಾನು ಕಂಟೆಸ್ಟ್ ಮಾಡಬೇಕು ಅಂತ ಒಂದು ನಿರ್ಧಾರ ಮಾಡಿದ್ದೇನೆ. ದಯವಿಟ್ಟು ಎಲ್ಲರೂ ನನಗೆ ಸಹಕಾರ ಮಾಡಬೇಕು, ನಿಮ್ಮ ಆಶೀರ್ವಾದ ನನಗೆ ಬೇಕು ಅಂತ ಕೇಳ್ಕೊತಾ ಹಾಗೆ ತಮ್ಮ ಮುಂದೆ ನಾನು ಮುಂದುತ್ತಾ ಇದ್ದಾರೆ. ನಮ್ಮ ಅಜ್ಜಿ ಪುಟ್ಟಮ್ಮ ಮತ್ತೆ ರೇವಣ್ಣ ಅಂತ ಅವರು ಈ ಭಾಗಕ್ಕೆ ಬಂದು ಬಂದ ಮೇಲೆ ನನ್ನ ತಂದೆಯವರ ರಕ್ಷಣೆಯವರು ಈ ಭಾಗದಲ್ಲಿ ಹೆಗ್ಗಳಿದಲ್ಲಿ ನಮ್ಮ ತಂದೆಯವರಿದ್ದೇವರನ್ನ ನೋಡಿದ್ರು. ಅವತ್ತಿನ ಇವತ್ತವರೆಗೂ ನಾವು ಸಹ ಈ ಭಾಗದಲ್ಲಿ ನಮ್ಮ ದೊಡ್ಡಪ್ಪ ಗಂಗಣ್ಣ ಅಂತೇಳಿ ಅವರು ಮಾಜಿ ವಿಲೇಜ್ ಪಂಚಾಯತ್ ಮೆಂಬರ್ ಆಗಿದ್ದರು. ಹಾಗೆ ನಮ್ಮ ಟೆಂಟ್ ಮಂಜಣ್ಣ ಅವ್ರ ತಂದೆ ಗ್ರೇಡರ್ ಅವರು ಅವ್ರ ಜೊತೆ ಸ್ನೇಹಿತರು ತಾತವರು ಸ್ನೇಹಿತರು ಕುಣಿಗಲ್ಲಿಂದ ಬಂದು ಇವತ್ತು ಗಂಗಾ ನಮ್ಮ ತಂದೆಯವರು ತಾಯಿಯವರು ಎರಡು ನಗರಸಭೆ ಮೆಂಬರ್ ಆಗಿದ್ದಾರೆ. ಇದೇ ಭಾಗದಲ್ಲಿ ನಗರಸಭೆ ಮೆಂಬರ್ ಆಗಿದ್ದಾರೆ. ಅದೇ ರೀತಿ ಗಂಗಾಧರವರು ಈ ಭಾಗದಲ್ಲಿ ಮಾಜಿ ಮಹಾನಗರ ಪಾಲಿಕೆಯಿಂದ ಸದಸ್ಯರಾದರು. ನನಗೂ ಒಂದು ಅವಕಾಶ ಭಾರತೀಯ ಜನತಾ ಪಕ್ಷದಿಂದ 2010 ನಾನು ಚುನಾವಣೆ ಕಾರಣ ಸ್ವಲ್ಪ ಹಂತದಿಂದ ಸೋತು ಕೆಲವು ವಿಚಾರಗಳಲ್ಲಿ ಮನಸ್ಸಿಗೆ ಎಲ್ಲೋ ಅಂತ ಬೇಸರ ಒಂದು ಎರಡು ಮನೆ ಸ್ವಂತ ಮನೆನ ಬಿಟ್ಟು ಬೇರೆ ಒಂದು ಮನೆಗೆ ಹೋಗಿ ಒಂದಷ್ಟು ದಿವಸ ವಾಸ ಇತ್ತು. ಕಾರಣಾಂತರ ಇವತ್ತು ನಮ್ಮ ಮನೆ ನಮ್ಮದೇ ಒಂದು ಪಕ್ಷ ಇದೆ ಸಿದ್ಧಾಂತ ನಮ್ಮ ಪಕ್ಷ ನಮ್ಮ ಸಿದ್ಧಾಂತ ಅದಕ್ಕೆ ನಾವು ಇವತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯವಾಹಿಯಲ್ಲಿ ಇವತ್ತು ನಮ್ಮ ವಿಶ್ವ ಮಟ್ಟದ ನಾಯಕ ನರೇಂದ್ರ ಮೋದಿಯವರ ಏನೋ ಒಂದು ಭಾರತ ನಮ್ಮ ದೇಶ ಅಭಿವೃದ್ಧಿ ಆಗಬೇಕು, ಭಾರತದ ಪ್ರತಿಯೊಬ್ಬ ಪ್ರಜೆಗೂ ಎಲ್ಲಾ ಒಂದು ರೀತಿಯಲ್ಲಿ ಸೌಲಭ್ಯ ಸಿಗಬೇಕು ಅಂತ ಹೇಳಿ ಒಂದು ಆಸೆ ಇಟ್ಕೊಂಡು ಹಗಲು ರಾತ್ರಿ ಅವರ ಒಂದು ಕಾರ್ಯಚಟುವಟಿಕೆ ನನಗೆ ನೋಡಿಲ್ಲ. ಅವ್ರ ತಾಯಿ ತೀರೋಗಿ ಒಂದು ಗಂಟೆನಲ್ಲಿ ಅವರು ಮತ್ತೆ ಅವರ ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡು ದೇಶ ಕಟ್ಟುವಂತ ಕೆಲಸ ಮಾಡ್ತಾ ಇರ್ತಕ್ಕಂತ ಒಬ್ಬ ನಾಯಕ ಆ ನಾಯಕನಲ್ಲಿ ಈ ಸಂದರ್ಭದಲ್ಲಿ ಮಾಜಿ ಪಾಲಿಕೆ ಸದಸ್ಯ ಎಚ್ ಎನ್ ಗಂಗಾಧರ್, ಹೆಗ್ಗನಹಳ್ಳಿ ವಾರ್ಡಿನ ಬಿಜೆಪಿ ಯುವ ಮುಖಂಡ ಎಚ್ ಆರ್ ಪ್ರಕಾಶ್, ರಾಜಗೋಪಾಲನಗರ ವಾರ್ಡಿನ ಬಿಜೆಪಿ ಅಧ್ಯಕ್ಷ ನರಸಿಂಹಮೂರ್ತಿ, ಮಂಗಳ ವಾಟರ್, ಡಾಕ್ಟರ್ ನಾಗೇಶ್, ಟೆಂಟ್ ಮಂಜಣ್ಣ ಸೇರಿದಂತೆ ಮುಖಂಡರು, ಮಹಿಳೆಯರು, ಕಾರ್ಯಕರ್ತರು ಹಾಗೂ ಅನೇಕರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್, ಅಯ್ಯಣ್ಣ ಮಾಸ್ಟರ್, ಭಾರತ ವೈಭವ ನ್ಯೂಸ್, ಬೆಂಗಳೂರು. Thanks for watching. Read, discuss and debate with editor Dr. N. Prashant Rao. Wanted reporters in print, digital and visual media for Bharat Vaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 94826333.